ಅಪ್ಪ ಅಣ್ಣ, ಇದೇನಿದು ಕೈಯಲ್ಲಿ ಚೀಲ? ಬಂದೀನಣ್ಣ. ನೋಡವಾ ಏನಾಯ್ತು ನೋಡು. ಅಕ್ಕ, ಸೀರೆಗಳಿವಿ ಈ ಚೀಲದಲ್ಲಿ. ಹೌದಾ? ನಿನಗ ಎರಡದಾವ ಇಲ್ಲ ಮತ್ತೆ ಎರಡದಾವ. ಹೌದಮ್ಮ, ನಾಳೆ ನಾಗರ ಪಂಚಮಿ ಅಲ್ಲವೇ, ಅದಕ್ಕೆ ತಲಾ ಒಂದೊಂದು ಸೀರೆ ತಗೊಂಡ್ಕೊಂಡು ಬಂದಿದ್ದೇನೆ. ನಾಗರ ಪಂಚಮಿ ನಾಡಿಗೆಲ್ಲ ದೊಡ್ಡದಂತ ಹೆಸರಾಗೈತಿ. ಶಾಂತ, ಇದೇ ಕಮ್ಮ ನಿನ್ನ ಕಣ್ಣಲ್ಲಿ ನೀರು? ಯಾಕೆ ಈ ತವರಿನ ಸೀರೆ ಇಷ್ಟ ಆಗಲಿಲ್ವೇ? ಯಾಕಮ್ಮ ನಿನ್ನ ಕಣ್ಣಲ್ಲಿ ನೀರು? ಹಾಗೆಲ್ಲ ಅನ್ಬಾರ್ದಪ್ಪ, ಇದು ಸಂತೋಷದ ಕಣ್ಣೀರು ಅಷ್ಟೇ. ಇಲ್ಲಮ್ಮ, ಹಿಂದಾದ ನಿನ್ನ ಹೆತ್ತವ್ರ ಘಟನೆ ನೀನಿನ್ನೂ ಮತ್ತಿಲ್ಲ ಅಂತ ಕಾಣ್ತೈತಿ. ಆ ತಂದೆ ತಾಯರ ಮೃತ್ಯುನ್ಯನದ ಶತ್ರುಗಳೆದ್ರೆ ನೀ ಸಣ್ಣವಳಾಗಬೇಡಮ್ಮ, ಸಣ್ಣವಳಾಗಬೇಡ. ಯಾಕೆ ನೀನಲ್ವೇ ನಿನ್ನ ಅಕ್ಕರೆಯ ಅನ್ನ? ನಾನು ಎಲ್ಲಿ ಇಲ್ಲ ಅಂದಿರ್ವೆ ಅಣ್ಣ. ನೀನು ನನ್ನ ತವರಿನ ಸಿರಿ ಅನ್ನ, ನೀನು ನನ್ನ ತವರಿನ ಸಿರಿ, ನನ್ನ ವಿಶ್ವಾಸಿಕ ಅನ್ನ, ದೇವರು ನೀನು. ತಂಗಿ, ನೀನೇನೇ ಬಂಧಿಸಿದ್ರು ನನ್ನ ಆ ನಿನ್ನ ತಂದೆಯ ಋಣವನ್ನು ನಾನು ಯಾವ ಜನ್ಮಗೂ ತೀರ್ಸಕ್ಕಾಗೋದಿಲ್ಲಮ್ಮ. ನನ್ನನ್ನು ತಮ್ಮ ಹೆತ್ತ ಮಗನಂತೆ ಉಣಿಸಿ 10 ಎಕರೆ ಜಮೀನನ್ನು ಒಪ್ಪಿಸಿ ಮರೆಯದ ಮಾಣಿಕ್ಯ ನಿನ್ನನ್ನು ನನ್ನ ತಂಗಿಯಾಗಿ ಉಡುಗೊರೆ ಕೊಟ್ಟು ಹೋಗಿದ್ದಾರಲ್ಲ, ಅವ್ರನ್ನ ಹೇಗೆ ಮರೀಲಿ ತಂಗಿ, ನಾನು ಹೇಗೆ ಮರೀಲಿ? ಎಲ್ಲಿ ನೀವು ತುಂಬ ನನ್ನನ್ನು ನೋಡಿ ಈಗ ಹಾಡಿ ಅನ್ನ ತಂಗಿಯರ ಗೀತೆ ಆಯ್ತಲ್ಲ. ತಂಗಿಯರಿಗೆ ಬಂತ ಜನ್ಮ ಜನ್ಮಗಳ ಅನುಬಂಧ, ಅಣ್ಣ ತಂಗಿಯರಿಗೆ ಬಂತ ಜನ್ಮ ಜನ್ಮಗಳ ಅನುಬಂಧ, ಜೀವಕ್ಕೆ ಕೊರಡು ದೇಹಕ್ಕೆ ನೆರಳು ನಾವಾಗಲೆಂದು ಹೊರಸುತ್ತಿದೆ ಈ ರಕ್ಷಾ ಬಂಧನ. ಬಂದ ಯುವನವೇ ಹೀಗಾಗಿ ಹಬ್ಬ ಬಂದಿತ್ತು, ಸೌದರಿಗೆಂದು ಮರಸಾದು ಈ ಅಣ್ಣನೆಂಬ ಹೇಳಿತ್ತು. ತಂಗಿಯು ಹುಟ್ಟಿದಾಚನ ಅಣ್ಣನ ಪದವಿ ಹುಟ್ಟಿದು, ತಂಗಿಯು ಹುಟ್ಟಿದಾಚನ ಅಣ್ಣನ ಪದವಿ ಹುಟ್ಟಿದು, ಗಂಡಿಗೆ ಗೌರವದ ಗರಿಯೇರಿತು. ಇವೆಲ್ಲ ನಿನಗಾಗಿ ತಾನ ದೀರ್ಘಾಯುಷ್ಮಾನ್ ಭವ. ಅಣ್ಣ ತಂಗಿಯರಿಗೆ ಬಂತ ಜನ್ಮ ಜನ್ಮಗಳ ಅನುಬಂಧ, ಅಣ್ಣ ತಂಗಿಯರಿಗೆ ಬಂತ ಜನ್ಮ ಜನ್ಮಗಳ ಅನುಬಂಧ, ಜೀವಕ್ಕೆ ಕೊರಲು ದೇಹಕ್ಕೆ ನೆರಳು ನಾವಾಗಲೆಂದು ಹೊರಸುತ್ತೀವಿ ಈ ರಕ್ಷಾ ಬಂಧನ. ತಂಗಿ, ನನಗೆ ಈಗ ಎಷ್ಟು ಸಂತೋಷವಾಗುತ್ತದೆ ಗೊತ್ತೇನಮ್ಮ? ಅಣ್ಣ, ಈ ಸಂತೋಷದಲ್ಲಿ ನಿನ್ನೊಂದು ಮಾತು ಕೇಳಲಿ? ಒಂದೇ ಕಮ್ಮ 1000 ಮಾತನ್ನು ಕೇಳು. ಇಲ್ಲಿ ನಿಂತಿದ್ದಲ್ಲ ಈ ತುಂಟಿ, ಇವಳನ್ನ ನನ್ನ ಮೈದನ ಬಲರಾಮನೆ ಕೊಟ್ಟು ಮದುವೆ ಮಾಡ್ಬೇಕಂತ ನಾವು ನಿರ್ಧಾರ ಮಾಡಿದ್ದೇವೆ. ನಿನ್ನ ಮಾತೇ ನನ್ನ ನಿರ್ಧಾರ ಅಂತ ಹೇಳ್ತೀನಿ ತಂಗಿ. ಏನಪ್ಪ ಅಣ್ಣ ತಂಗಿಯರ ಮನದಾಳದ ಮಾತು? ನೀವು ಅಕ್ಕನ ಜೊತೆ ಮಾತನಾಡಿದ ವಿಷಯನೇ ನಡೆದಿದ್ದೀ ಮಾವ. ಅಂದರೆ
ನಿಮ್ಮ ಅಣ್ಣ ಈಗಲೇ ಒಪ್ಪಿಗೆ ಕೊಟ್ಟೇ ಬಿಟ್ಟನೆ. ನಿಮ್ಮೆಲ್ಲರ ಮಾತನ್ನ ಮೀರುವುದುಂಟೆ ಮಾವ. ಹಾ ಶಾಂತ, ಹಾಗಾದರೆ ಒಳಗಡೆ ದೇವರ ಮುಂದೆ ಹೂವಿನ ಹರಿವೆ ತೆಗೆದುಕೊಂಡು ಬಾ. ಇವರ ಮದುವೆ ನಮ್ಮೆಲ್ಲರ ಸಮ್ಮುಖದಲ್ಲಿ ಮುಗಿಸೇ ಬಿಡೋಣ. ಆಯ್ತು ರೀ. ನೋಡಪ್ಪ ನಾ ಇದನ್ನ ಮದ್ವೆ ಕಡೆ ಎದ್ದು ಕಾಣಕತ್ತೈತಲ್ಲೋ ನನ್ನ ಕೂಸ. ಮದುವೆ ಅಂದ್ರೆ ಹಂಗ ಕುಲುಕುಲು ನಗ್ತೈತಿ ಅದು ನನ್ನ ಮೈದ್. ಯಪ್ಪ ಮದುವೆಯಾಗ ಕೊಡ್ಲಿ ಹಿಡ್ಕೊಂಡ್ರ ನಮ್ಮ ತಂಗಿ ಓಡಿ ಹೋಗ್ಕಾಳ. ತಗೋ ಎದ್ದೇಳಪ್ಪ. ಆದಷ್ಟು ಬೇಗ ಮುಂದಿನ ವರ್ಷ ಲಕ್ಕಮ್ಮ ದೇವಿ ಜಾತ್ರೆ ಬರೋದ್ರೊಳಗೆ ಜೋಡಿ ಹುಲಿ ಡಬಲ್ ಡಬಲ್. ಕೇಳು ಸಹೋದರ, ನಿಮ್ಮ ಬಾಳ ಬಳ್ಳಿ ಹೆಬ್ಬಿ ಈ ದೇಶದ ಹಂದರವಾಗಲಿ. ವರ್ಷ ತುಂಬದರೊಳಗಾಗಿ ಸ್ವಾಮಿ ವಿವೇಕಾನಂದ ಅಂತ ವೀರ ಸನ್ಯಾಸಿ ಅಂತ ಮಗುವನ್ನು ಈ ನಾಡಿಗೆ ದಯಪಾಲಿಸಪ್ಪ, ದಯಪಾಲಿಸು. ನಮ್ಮೆಲ್ಲರ ದೈವ ಆ ಶಾಂತಗೌಡರ ಆಶೀರ್ವಾದವು ನಿಮಗಿರಲಿ. ಹುಲಿಗೆ ಹಸಿದ ಹೆಬ್ಬುಲಿಯಾಗಿ ಛಲದಿಂದ ಬದುಕುತ್ತಿರುವ ಈ ನಮ್ಮ ಕೀರ್ತಿ ಬಾ ನೆತ್ತರಿಕೆ ಹಾರಲಿ. ಈ ನಿಮ್ಮ ಶಕ್ತಿ ಕೂಡ ಹನುಮ ಶಕ್ತಿಯಾಗಲಿ. ವಾ ಅತ್ತಿಗೆ ವಾ, ನಿಮ್ಮ ಮಾತು ಇವತ್ತಿಗೆ ಪವಿತ್ರ ಮುತ್ತಿನ ಹಾರವಾಯಿತು. ಅತ್ತಿಗೆ ಈ ಸಂತೋಷದಲ್ಲಿ ಎಲ್ಲರೂ ಹಾಡಿ ಕುಣಿಯೋಣ ಬನ್ನಿರಿ. ಆಯ್ತಪ್ಪ. ಆಕಾಶಕ್ಕೆ ಚಪ್ಪರ ಹಾಕಿ ಈ ಭೂಮಿಯ ಮಂಟಪ ಮಾಡಿ ತಾರೆಗಳ ತೋರಣದ ಜೀವನವ ಜೋಡಿಸು ಕಲ್ಯಾಣ. ಲಗ್ನದಲ್ಲಿ ಗಂಡು ಹೆಣ್ಣು ಜೋಡಿಯಾದಾಗ ಎಂದ ಸಂಭ್ರಮ, ಮನೆ ತುಂಬ ಬಂದು ಬಾಂಧವರೆಲ್ಲ ತುಂಬಿಕೊಂಡಾಗ ಶಾಶ್ವತ ಕಲ್ಯಾಣ ಚಂದ ಕೇಳಣ್ಣ, ಭೂಮಿಗೆ ಸ್ವರ್ಗಾನ ಮಂದೊಂದೇ ನೋಡಣ್ಣ. ಮನವನ ಹಾಗೆ ಮಾಡಲು ಮನವೇ ವ್ಯಾಪಾರ ಅಲ್ಲಣ್ಣ. ಎಂದ ಸಂಭ್ರಮ, ಮನೆ ತುಂಬ ಬಂದು ಬಾಂಧವರೆಲ್ಲ ತುಂಬಿಕೊಂಡಾಗ ಜರ್ದಾನ ಸೀರೆಯ ಹೆಂಗಸರು ಹರತೆಯ ಹೊಡೆಯುವ ಗಂಡಸರು, ಸುಮ್ಮಿನ ಕೋಡಿಗರು, ಕತ್ಮುಚ್ಚಿ ತಂದೆ ಮಾಡುವ ಪೌರರು, ಇವರೆಲ್ಲ ಸೇರಿ ಗಂಧರ್ವಲೋಕದ ಸೃಷ್ಟಿಯಾಯಿತಿಲ್ಲಿ. ಚಿಂತೆ ಮರೆತು ಬಂದಾಗಿ ಬೆರೆತು ಬಾಳ ಚಂದವಳ್ಳಿ, ಮಧು ಮಗನ ಮಗು ಎಂದು ಬೀಗುವನು, ಮಧು ಮಗನ ಕಡೆಯನ್ನು ಶುರುಗರು. ಎಲ್ಲ ನಂಬಿಕೊಂಡಾಗ ತುಂಬ ದುನಿಯಾದಾಗ ಅತ್ತಿಗೆ ಎಲ್ಲರೂ ಒಳಗಡೆ ಹೋಗೋಣ ಬನ್ನಿ. ನಡಿಯಪ್ಪ. ನಿಮ್ಮ ಮನೆಗೆ ಯಾಕೆ ಹಸಿವು ಆಗೈತೇನ ಅದಕ್ಕೆ ನಿಂತಾರ.
ನೋಡ್ರಿ ಊಟ ಮಾಡಕತ್ತೀರಿ ಗಾಡಿ ಭಾಳ ಸತ್ ನಡೆಯವತ್ತಿ. ತಿಂದ ನಿಮ್ಮ ಅಣ್ಣನ ಹೊಟ್ಟೆ ಮುಂದೆ ಬಂದೈತಿ ಇನ್ನೂ ಸ್ವಲ್ಪ ತಿನ್ಲಿ ಬಾ. ಇಲ್ಲ ಮೊದಲೇ ಹೇಳಿದಿಲ್ಲ ಈ ಥಿಯೇಟರ್ ಸಾಲಾಗಿಲ್ಲ ಮಗ. ಜಗದೇ ರಣರಂಗ ರಣ ವಿಕ್ರಮ ಧೈರ್ಯ ಇರಲಿ ನಿಮ್ಮ ಸಂಗ ರಣ ವಿಕ್ರಮ ನೀ ಮಾತು ಕನ್ನಡದ ವಿಕ್ರಮ. ಓ ಆ ಈ ಊರ ಪೊಲೀಸ್ ಪಾಟೀಲ್ ಸಿದ್ದನಗೌಡ. ನನ್ನ ಹೆಸರನ್ನು ಕೇಳಿದರೆ ಸಾಕು ಇಡೀ ಗೋರೆ ಗಡಗಡಗಡೆ ನಡುಗುತ್ತಿರುವಾಗ ಯಕಾಚಿತ ಒಬ್ಬ ಬಡ ಬಿಕಾರಿ ಬಲರಾಮನ ಬೆಂಬಲದಿಂದ ನನ್ನನ್ನು ಚುನಾವಣೆಯಲ್ಲಿ ಸೋಲಿಸುವುದೆಂದರೆ ನನಗೆ ತಡೆಯಲಾರದ ಅವಮಾನವಿದು. ಈ ಅವಮಾನದ ಸೇಡಿನ ಹೊರ ಚಿಮ್ಮಬೇಕಾದರೆ ಮೊದಲು ಅವರನ್ನು ಸೊಟ್ಟು ಹಾಕಬೇಕು. ಅಂದಾಗ ನನ್ನ ಆತ್ಮಕ್ಕೆ ಶಾಂತಿ. ಈ ಗೌಡ ಇಟ್ಟ ಹೆಜ್ಜೆ ಎಟ್ಟ ನಿರ್ಧಾರ ಪಟ್ಟ ಮಾತು ಸಾಬೀತಾಗಬೇಕಾದರೆ ಮೊದಲು ನನ್ನ ಹೆಸರಿನ ಹೊಲದಲ್ಲಿ ಪಾಟ ಮಾಡಿ ಮನೆ ಕಟ್ಟಿದ್ದ ಮನೆಗಳನ್ನು JCBಯಿಂದ ಕೆಡವಿ ಅದರೊಳಗಿದ್ದವರನ್ನು ಸುಟ್ಟು ಬೂದಿ ಮಾಡಿ ಆ ಬೂದಿಯನ್ನು ನನ್ನ ಹನಿಗೆ ಹಚ್ಚಿಕೊಳ್ಳುತ್ತಿದ್ದರೆ ನನ್ನ ಹೆಸರು ಪೊಲೀಸ್ ಪಾಟೀಲ್ ಸಿದ್ದನಗೌಡನೇ ಅಲ್ಲ. ಕರಿಯ ಅದೇನಂತ ಬೇಗ ಹೇಳಿ ಗೌಡ್ರಿ. ಕರಿಯ DCC ಬ್ಯಾಂಕ್ ಚುನಾವಣೆಯಲ್ಲಿ ಸೋತ ನನ್ನ ಸೇಡು ತೀರಬೇಕು ತಾನೆ? ಹೌದು ಗೌಡ್ರೆ, ಅದರ ಸೇಡ ತೀರಿಸಲೇಬೇಕು. ಅದಕ್ಕೇನು ಮಾಡಬೇಕೆಂದು ನನಗೆ ಅಪ್ಪಣೆ ಮಾಡಿ ಅರಕ್ಷಣದಲ್ಲಿ ಮಾಡಿ ಮುಗಿಸಿ ಬರ್ತೇನೆ. ಹೇಳಿ ಗೌಡ್ರೆ, ಅದೇನೆಂದು? ಹಾಗಾದರೆ ಬೇಗ 10 JCB ಅವರಿಗೆ ಫೋನ್ ಮಾಡಿ ಕರೆಯಿಸಿ ನನ್ನ ಹೊಲದಲ್ಲಿ ಪಾಟು ಮಾಡಿ ಮನೆ ಕಟ್ಟಿಸಿದ ಬಣೆಗಳನ್ನು JCBಯಿಂದ ಕೆಡವಿ ಅದರಲ್ಲಿ ಅವರು ಸೊಟ್ಟು ಹಾಕಿಬಿಡು. ಈಗಲೇ ಮಾಡ್ತೀನಿ ಗೌಡ್ರೆ. ಹಲೋ, JCB ಏಜೆಂಟ್ ಶ್ರೀಕಾಂತ್ ಪಾಟೀಲ. ನಾನು ಹೇಳಿದ ಹೊಲಕ್ಕೆ 10 JCB ಕಳಿಸ್ಬೇಕಾಗಿದೆ. ಆ ಎಲ್ಲ ಮನೆ ಕೆಡಬೇಕು. ಡಬಲ್ ಪೇಮೆಂಟಾ? ಕೊಡಿಸ್ತೀನಿ ಬಾ. ಗೌಡ್ರಿ, ಒಂದು ದೊಡ್ಡ ಕೆಲಸ ಮಾಡಿಬಿಟ್ರಿ ನೀವು. ಅಂದಾಗ ಈ ಊರ ಜನರಿಗೆ ತಿಳಿಯುತ್ತದೆ ನಿಮ್ಮ ದರ್ಪ ಎಂತದು ಎಂದು. ಮೊದಲು ಆ ಬಲರಾಮ ವೈರಿ ಜಗದೀಶ್ ಸುಡಬೇಕು ಆ ಬೆಂಕಿಯಲ್ಲಿ. ಸುಡ್ತಾನೆ ಕಾಳಿಂಗ, ಸುಡ್ತಾನೆ. ಈ ಗೌಡ ಕಣ್ಣಿಟ್ಟಿದ್ದಾನೆಂದರೆ ಅದರ ಕರಿ ತೆಗೆದುಕೊಳ್ಳದೆ ಬಿಡಲಾರ. ನಾನು ಕೌರವ ದುರ್ಯೋಧನ ಇದ್ದ ಹಾಗೆ ನನ್ನ ಘಟ ಹೋಗಬೇಕು ಒಂದು, ಎಲ್ಲ ನಿನ್ನ ಹಠ ತೀರಬೇಕು ಒಂದು. ಗೌಡ್ರೆ ಗಾತವಾಯ್ತು. ಯಾಕಲೇ ಕಲ್ಲ, ಏನಾಯ್ತು?
ಕಡೆಯವ್ರು ಬಂದ ನಮ್ಮ ಮನೆಯಲ್ಲ ದಾಳಿ ದಾಳಿ ಮಾಡತ್ತಾರಿ. ಕೆಡುವುದೇನು ಮಾಡ್ತಾರೆ ಮಗನ? ಈ ಊರಿನ ಧನಿಕನಾದ ನಾನು ನನ್ನನ್ನು ಚುನಾವಣೆಯಲ್ಲಿ ಸೋಲಿಸುವನೆಂದರೆ ನಾನು ನಿಮ್ಮನ್ನು ಸುಮ್ಮನೆ ಬಿಡಬೇಕೆ? ಸಾಧ್ಯವಿಲ್ಲ. ಅವರ ಜೊತೆ ನೀನು ಸಾಯಿ ಮಗನೇ. ಗೌಡ್ರಿ ಸತ್ತ ಹೋತ್ರಿ ಅದ. ಇವನಷ್ಟೇ ಯಾಕೆ, ಅಲ್ಲಿಗೆ ಹೋಗಿ ಅವ್ರನ್ನು ಸಾಯಿಸ್ತೀನಿ. ಈ ಹೆಣವನ್ನು ನನ್ನ ಮನೆ ಹಿಂದೆ ಗೊಂಡಿ ಒಳಗೆ ಬಿಸಾಕಿ ಬಿಡಿ. ಓಕೆ ಗೌಡ್ರಿ, ಈಗಲೇ ಮಾಡ್ತೀನಿ. ಬೆಳಗ್ಗೆ ಪರಮಾಶ್ಚರ್ಯ. ಸೋಲಿನ ನೆಪದಲ್ಲಿ ಸೇಡಿನ ಪ್ರತೀಕಾರ ತೀರಿಸುವುದು ಇದೊಂದು ದುರಂತವೇ ಸರಿ. ಪ್ರತಿಯೊಂದು ಹಂತದಲ್ಲಿಯೂ ಈ ಗೌಡನಂತೆ ಅಂತಿಮ ನಿರ್ಧಾರ ಕೈಗೊಂಡಾಗಲೇ ಬಗ್ಗುತ್ತಾರೆ ಈ ಊರ ಜನ. ಆದರೆ ಆ ನನಗೂ ಆ ಬಲರಾಮನ ಸೇಡು ಅಂಟುಕೊಂಡಿದೆಯಲ್ಲ, ಈಗೇನು ಮಾಡಲಿ? ಗುಡ್, ವೆರಿ ಗುಡ್. ನನ್ನ ಕಾರ್ಯ ಸಫಲವಾಗಬೇಕಾದರೆ ಭೀಮ ದುರ್ಯೋಧನ ಸೇಡಿನಂತೆ ಬಲರಾಮ ಕಾಳಿಂಗನ ಸೇಡು ನಡೆಯಲೇಬೇಕು. ಇಲ್ಲವಾದರೆ ಈ ನನ್ನ ಕೇಡಿನ ಸಿಡಿ ನಂದಬೇಕಾದರೆ ಆ ಶಾಂತಿ ಇಲ್ಲ ಸವಿದ್ಯರ ಶೀಲಹರಣ ಆಗಲೇಬೇಕು. ಅಲ್ಲಿಯವರೆಗೂ ನನಗೆ ನಿದ್ದೆ ಇಲ್ಲ, ವಿಶ್ರಾಂತಿ ಇಲ್ಲ. ಬುದ್ಧಿಗೆಟ್ಟು ದರಿದ್ರನಾದರೂ ಅವರೊಬ್ಬರ ಶೃಂಗಾರಶೀಲ ಸವಿದೆ ಈ ಕಾಳಿಂಗನ ಗುರಿ. ಆಹಾ ಸವಿತ, ಅಂದು ನೀನು ನನಗೆ ಬೈದ ಪ್ರತಿಯೊಂದು ಬೈಗುಳವೆಲ್ಲ ಹಾರ ಸನ್ಮಾನ ತುರಾಯಾಯ್ತು. ನಿನ್ನ ಕಣ್ತುಂಬ ನೋಡಿದ ನನ್ನ ಬುದ್ಧಿ ಮಂಕಾಗಿ ಸೊಂಕಿದೆ. ನಿನ್ನ ಕೈ ಹಿಡಿದು ಬಾಳುವ ಅಂಕಿತ ಹಾಕಿತು ಈ ನನ್ನ ಮನದಲ್ಲಿ. ಬಾ ಸವಿತ ಬಾ, ನನ್ನ ಬಾಳ ಪಯಣ ಎಂಬ ದೋಣಿ ಹತ್ತಿ ವಿವರಿಸು ಬಾ ನನ್ನೊಂದಿಗೆ. ಬಾ ಸವಿತ ಬಾ. ಆ ಪ್ರೀತಿಗೆ
ಹುಚ್ಚು ಕನಸು ಕಂಡಿತ್ತು ಈ ನನ್ನ ಹಾಳ ಮನಸ್ಸಿಗೆ. ಏನೇ ಆಗಲಿ ನಿಮ್ಮನ್ನು ಕೈ ಹಿಡಿಯುವ ಶಪಥ ನಾ ಕೈ ಬಿಡಲಾರೆ.